ನಾನು ನೋಡಿದಂಗೆ ಬೆಂಗಳೂರಿನ ಈಗ ಬಜಾರಲ್ಲಿ ಒಂಥರ ಬೆಂಗಳೂರು ನೋಡಿದೆ, ಆ್ಯಕ್ಚುಲಿ ಟೈಟಲ್ ಲೆವೆಲ್ಲೇ ಇನ್ನೊಂದು ಥರ ಬೆಂಗಳೂರು ನೋಡ್ಬೋದು ನಾವೆಲ್ಲರೂ ಆ್ಯಕ್ಚುಲಿ ಅಂದರೆ ಬೇರೆ ಒಂದು ಪ್ಯಾಟ್ರನ್ ಬೆಂಗಳೂರು. ಕೈವಾರದಲ್ಲಿ ಅದೊಂದು ರಿಯಲ್ ಬೇಸ್ ಸ್ಟೋರಿ ಅಂತ ಹೇಳಿದ್ರು ನಾನು ತುಂಬಾ ಇಟ್ಕೊಂಡಂಥ ಸಿನಿಮಾ. ಕೈವಾರ ನೋಡಿದ್ರು, ಈಗ ವಾಮನ ನೋಡ್ತಾರೆ. ಈ 4 ಸಿನಿಮಾಗೂ ನಾನು ಖುಷಿ ಪಡೋದು ಬೆಂಗಳೂರು ಒಂದೇ ಏನಂದರೆ ಇಲ್ಲಿ ಅದು ರಿಪೀಟ್ ಇಲ್ಲ, 4 ಸಬ್ಜೆಕ್ಟ್ ಕೂಡ ರಿಪೀಟ್ ಇಲ್ಲ. ಸೊ ಮತ್ತೀಗ ವಾಮನಕ್ಕೆ ಬಂದರೆ ಒಂದು ತಾಯಿ ಸೆಂಟಿಮೆಂಟ್ ಇರೋಂಥ ಸಿನಿಮಾ, ತಾಯಿಗೋಸ್ಕರ ಪ್ರೀತಿಗೋಸ್ಕರ ಒಬ್ಬ ಹಿಂಗೆಲ್ಲ ಟರ್ನ್ ಆಗ್ತಾನೆ, ಏನೇನೆಲ್ಲ ಮಾಡ್ತಾನೆ. ಸೊ ಅದ್ರಲ್ಲಿ ಆ್ಯಕ್ಚುಲಿ ನಾನು ತುಂಬ ಇಷ್ಟೊಂದು ಸಲ ಅಂದರೆ ಆ ಮುದ್ದು ರಾಕ್ಷಸಿ ನಾನು ಯಾವಾಗಲೂ ಹೇಳ್ತಾ ಇದ್ದು ಹೆಣ್ಣಿನ ಹುಡುಗಕ್ಕೆ ಥರ ತುಂಬ ಚೆನ್ನಾಗಿದೆ ಅಂತ. ಸೊ ನಾನು ಕೂಡ ಆ್ಯಕ್ಚುಲಿ ಮನೇಲಿ ನಡೀತಿಗೆ ಇರುತ್ತೆ ನನಗೆ ಸ್ವಲ್ಪ ಕೈಯಾಗದೆ ಮುದ್ದು ರಾಕ್ಷಸಿ ಥರ ಕೆಳಗೆ. ಸೊ ಆ ಥರ ಸೊ ಒಂದೊಳ್ಳೆ ಎಂಟರ್ಟೈನ್ ಮೂವಿ ಎಲ್ಲ ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದೊಂದೇ, ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ತುಂಬ ಕೆಲವು ಜನ ಮಾತ್ರ ಇಲ್ಲಪ್ಪ ನಾವು ಇಲ್ಲಿಗೆ ಸೀಮಿತ ಅಂತ ಅನ್ಕೊಂಡು ಏನಿಲ್ಲ. ಆ್ಯಕ್ಚುಲಿ ನಾವು ಕನ್ನಡ ಸಿನಿಮಾ ನೋಡಲಿಲ್ಲ ಅಂದರೆ ನಾವು ಇಲ್ಲಿಂದ ಬಿಟ್ಟು ಹೋಗ್ತೀವಿ. ನಾವು ಕನ್ನಡ ಸಿನಿಮಾ ನಥಿಂಗ್ ಲೈಕ್ ಯಾವತ್ತಪ್ಪ ಇದಂತೋ ಏನೂ ಇಲ್ಲ. ನೀವು ಕೊಟ್ಟರೆ ಆಶೀರ್ವಾದದಿಂದ ತೋಟಕ್ಕೆ ಮಾಡ್ಕೊಂಡಿದ್ದೀವಿ. ಅಚ್ಚುಕಡೆ ಹಸು ಇಸು ಹಾಕೊಂಡು ಅಲ್ಲೇ ಇರ್ತೀವಿ. ಬಟ್ ಯಾವತ್ತೂ ಕನ್ನಡಕ್ಕೆ ಸಿನಿಮಾ ಮಾಡೋದು ಕನ್ನಡ ಸಿನಿಮಾನೇ ಮಾಡೋದು. ಯಾಕಂದರೆ ಇದೇ ಚಿತ್ರರಂಗನೇ, ಇನ್ನು ಇದನ್ನು ಬಿಟ್ಟು ಬೇರೆ ಯಾವುದೇ ಥರ ಆಟಗಳು ಗೊತ್ತಿಲ್ಲ. ಎಲ್ಲರೂ ನಾವೆಲ್ಲ ನಂಬ್ಕೊಂಡು ಬಂದಿರೋದು ಕನ್ನಡ ಚಿತ್ರರಂಗ, ಹಾಗೇನೆ ಕನ್ನಡ ಪ್ರೇಕ್ಷಕರನ್ನ. ಯಾಕಂದರೆ ಥಿಯೇಟರ್ಗಳಲ್ಲಿ ಪಾಪ ಅವರೆಲ್ಲ ಆ್ಯಕ್ಚುಲಿ ನಂಬ್ಕೊಂಡಿರೋದು ಕನ್ನಡ ಸಿನಿಮಾ. ಸೊ ಅವ್ರಿಗೆಲ್ಲರಿಗೂ ಆ್ಯಕ್ಚುಲಿ ಇದೊಂಥರ ಅಂದರೆ ಚೇಂಜಿಂಗ್ ಅಂತ. ಈಗ ಏನಂದರೆ ನಾನು ಯಾವಾಗ ಫುಡ್ ಚೇಂಜ್ ಯಾವಾಗಲೂ ಒಂದು ಹೇಳ್ತಾ ಇರ್ತೀನಿ. ಒಂದು ಹುಳನ ಕತ್ತೆ ತಿನ್ನುತ್ತೆ, ಕತ್ತೆನ ಹಾವು ತಿನ್ನುತ್ತೆ, ಹಾವನ್ನ ಹದ್ದೊಡಿಯುತ್ತೆ, ಅದನ್ನ ಮತ್ತೆ ಹುಳನೇ ತಿನ್ನೋರು. ಆ್ಯಕ್ಚುಲಿ ಹಸದ ಕೆಳಗಡೆ ಬಿದ್ದರೆ ಹುಳನೇ ತಿನ್ನೋ. ಸೊ ಆ ಥರ ಥಿಯೇಟರ್ ನಮ್ಮನ್ನು ನಂಬ್ಕೊಂಡಿರ್ತಾರೆ. ಸೊ ಎಲ್ಲರೂ ಇದೊಂಥರ ಚೇಂಜ್ ಆ್ಯಕ್ಚುಲಿ ಎಲ್ಲ ಸೆನ್ಸೋರಾಗಿ ಇನ್ನೊಂದು. ಸೊ ಆದ್ದರಿಂದ ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಆಶೀರ್ವದಿಸಿ ಸೊ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. ಸೊ ವಾಮ ಆಲ್ ದಿ ಬೆಸ್ಟ್, ಎಂಟೈರ್ ಟೀಮ್ ಆಲ್ ದಿ ಬೆಸ್ಟ್. ಸೊ ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಆರ್ಟಿಸ್ಟ್ ಒಂದು ದಂಡೆ ಇದೆ. ಸೊ ಅದರಿಂದ ಎಲ್ಲ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.